ಓಂ ಶಾಂತಿ. ಮುರುಳಿ ದಿನಾಂಕ 5/3/2021. ಶಿವ ಭಗವಾನ್ ವಾಚ್. ಮಧುರ ಮಕ್ಕಳೇ, ಹೇಗೆ ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಬಾಪ್ ದಾದ ಇಬ್ಬರೂ ನಿರಹಂಕಾರಿ ಆಗಿದ್ದಾರೆ, ಆತ್ಮ ಅಭಿಮಾನಿ ಆಗಿದ್ದಾರೆ. ಅದೇ ರೀತಿ ತಂದೆಯನ್ನು ಅನುಕರಣೆ ಮಾಡಿ ಆಗ ಸದಾ ಉನ್ನತಿ ಆಗುತ್ತಿರುತ್ತದೆ. ಪ್ರಶ್ನೆ, ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಯಾವೊಂದು ಎಚ್ಚರಿಕೆ ಅವಶ್ಯವಾಗಿ ಇರಬೇಕು? ಉತ್ತರ, ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಅವಶ್ಯವಾಗಿ ಈ ಎಚ್ಚರಿಕೆ ಇರಬೇಕು. ಮನಸ್ಸಿನ ಮೂಲಕ ಕೂಡ ನಾವು ಯಾರಿಗೂ ದುಃಖವನ್ನು ನೀಡಬಾರದು. ಸೆಕೆಂಡ್ ಪಾಯಿಂಟ್, ಯಾವ ಪರಿಸ್ಥಿತಿಯಲ್ಲೂ ಕ್ರೋಧ ಬರಬಾರದು. ಮೂರನೇ ಪಾಯಿಂಟ್, ಪರಮಾತ್ಮ ತಂದೆಗೆ ಮಕ್ಕಳಾಗಿ ತಂದೆಯ ಕಾರ್ಯದಲ್ಲಿ ಈ ರುದ್ರಯಜ್ಞದಲ್ಲಿ ವಿಘ್ನ ರೂಪ ಆಗಬಾರದು. ಒಂದು ವೇಳೆ ಯಾರಾದರೂ ಬಾಯಿಂದ ಬಾಬಾ ಬಾಬಾ ಎಂದು ಹೇಳಿ ಮತ್ತು ಅವರ ನಡತೆ ರಾಯಲ್ ಆಗಿ ಇರದೇ ಇದ್ದರೆ ಅವರಿಗೆ ಶ್ರೇಷ್ಠ ಪದವಿ ಸಿಗಲು ಸಾಧ್ಯ ಇಲ್ಲ. ಓಂ ಶಾಂತಿ. ಮಕ್ಕಳು ಚೆನ್ನಾಗಿ ತಿಳಿದುಕೊಂಡಿದ್ದೀರಾ, ಪರಮಾತ್ಮ ತಂದೆಯಿಂದ ಅವಶ್ಯವಾಗಿ ನಾವೀಗ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಹೇಗೆ? ತಂದೆಯ ಶ್ರೀಮತದಂತೆ ನಡೆದು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಗೀತೆ ಒಂದೇ ಇಂತಹ ಶಾಸ್ತ್ರ ಆಗಿದೆ. ಅದರಲ್ಲಿ ಭಗವಾನ್ ವಾಚ್ ಇದೆ, ಭಗವಂತನ ಶ್ರೀಮತ ಇದೆ. ಭಗವಂತ ಎಲ್ಲರಿಗೂ ತಂದೆ ಆಗಿದ್ದಾರೆ. ಶ್ರೀಮತ್ ಭಗವಾನ್ ವಾಚ್ ಎಂದು ಹೇಳಲಾಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಭಗವಂತ ಬಂದು ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡಿರಬೇಕು. ಆದ್ದರಿಂದ ಅವರ ಮಹಿಮೆಯನ್ನು ಮಾಡಲಾಗುತ್ತದೆ. ಶ್ರೀಮದ್ ಭಗವದ್ಗೀತೆ ಅಂದರೆ ಭಗವಂತನ ಶ್ರೀಮತ ಆಗಿದೆ, ಶ್ರೀಮತ ಭಗವಾನ್ ವಾಚ್ ಆಗಿದೆ. ಭಗವಂತ ಅವಶ್ಯವಾಗಿ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ. ಶ್ರೀಮತ ಕೂಡ ಪರಮಾತ್ಮ ತಂದೆಯ ಮೂಲಕ ಸಿಗುತ್ತದೆ. ಶ್ರೀಮತ ಕೂಡ ಕೇವಲ ಗೀತೆ ಅನ್ನುವ ಒಂದು ಶಾಸ್ತ್ರದಲ್ಲಿ ಗಾಯನವನ್ನು ಮಾಡಲಾಗಿದೆ. ಬೇರೆ ಯಾವ ಶಾಸ್ತ್ರದಲ್ಲೂ ಶ್ರೀಮತ್ ಭಗವಾನ್ ವಾಚ್ ಇಲ್ಲ. ಶ್ರೀಮತ ಅಂದ ಮೇಲೆ ಯಾರದ್ದಾದರೂ ಶ್ರೀಮತ ಆಗಿರಲೇಬೇಕು ತಾನೆ? ಆ ಶಾಸ್ತ್ರವನ್ನು ಬರೆದಿರುವವರಿಗೂ ಕೂಡ ಈ ಮಾತು ಅರ್ಥ ಆಗಿಲ್ಲ. ಇದರಲ್ಲಿ ಯಾವ ತಪ್ಪನ್ನು ಮಾಡಿದ್ದಾರೆ ಅನ್ನುವುದನ್ನು ತಂದೆ ಬಂದು ತಿಳಿಸುತ್ತಿದ್ದಾರೆ. ರಾವಣ ರಾಜ್ಯ ಪ್ರಾರಂಭ ಆದಾಗ ಎಲ್ಲರೂ ರಾವಣನ ಮತದಂತೆ ನಡೆಯುತ್ತಾರೆ. ಮೊಟ್ಟ ಮೊದಲನೆಯ ತಪ್ಪು ಅಂದರೆ ರಾವಣನ ಮತದಂತೆ ನಡೆಯುವಂಥವರು ಮಾಡಿರುವ ತಪ್ಪಾಗಿದೆ. ಬಹಳ ದೊಡ್ಡ ತಪ್ಪನ್ನು ರಾವಣನ ಮತದಂತೆ ನಡೆಯುವವರು ಮಾಡಿದ್ದಾರೆ. ರಾವಣ ಪೆಟ್ಟನ್ನು ಕೊಟ್ಟಿದ್ದಾನೆ. ಹೇಗೆ ಹೇಳುತ್ತಾರೆ, ಶಂಕರ ಪ್ರೇರಣೆಯನ್ನು ನೀಡುತ್ತಾರೆ, ಆದ್ದರಿಂದ ಬಾಂಬ್ಸನ್ನು ತಯಾರು ಮಾಡುತ್ತಾರೆ ಎಂದು. ಅದೇ ರೀತಿ ಪಂಚವಿಕಾರ ಅನ್ನುವ ರಾವಣ ಪ್ರೇರಕ ಆಗಿದ್ದಾನೆ ಮನುಷ್ಯರನ್ನು ಪತಿತರನ್ನಾಗಿ ಮಾಡಲು. ಆದ್ದರಿಂದ ಹೇ ಪತಿತ ಪಾವನ ಬನ್ನಿ ಎಂದು ಕೂಗಿ ಕರೆಯುತ್ತಾರೆ. ಪತಿತ ಪಾವನ ಒಬ್ಬ ತಂದೆ ಆಗಿದ್ದಾರೆ, ಇದರಿಂದ ಸಿದ್ಧ ಆಗುತ್ತದೆ. ಪತಿತರನ್ನಾಗಿ ಮಾಡುವವರು ಬೇರೆ ಇದ್ದಾರೆ, ಪಾವನರನ್ನಾಗಿ ಮಾಡುವವರು ಬೇರೆ ಇದ್ದಾರೆ ಎಂದು. ಇಬ್ಬರು ಒಬ್ಬರೇ ಆಗಲು ಸಾಧ್ಯ ಇಲ್ಲ. ಈ ಮಾತನ್ನು ನೀವೀಗ ತಿಳಿದುಕೊಂಡಿದ್ದೀರಾ? ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಎಂದೂ ಕೂಡ ಈ ರೀತಿ ತಿಳಿದುಕೊಳ್ಳಬೇಡಿ. ಎಲ್ಲರಿಗೂ ತಂದೆಯ ಬಗ್ಗೆ ನಿಶ್ಚಯ ಇದೆ ಎಂದು ತಿಳಿದುಕೊಳ್ಳಬೇಡಿ. ನಂಬರ್ ವಾರ್ ಇದ್ದಾರೆ. ಎಷ್ಟು ಜಾಸ್ತಿ ನಿಶ್ಚಯ ಇರುತ್ತದೆಯೋ ಅಷ್ಟು ಖುಷಿ ಜಾಸ್ತಿ ಆಗುತ್ತದೆ. ಪರಮಾತ್ಮ ತಂದೆಯ ಮತದಂತೆ ನಡೆಯಬೇಕು. ಶ್ರೀಮತದಂತೆ ನಾವೀಗ ಸ್ವರಾಜ್ಯದ ಪದವಿಯನ್ನು ಪಡೆದುಕೊಳ್ಳಬೇಕು. ಮನುಷ್ಯರಿಂದ ದೇವತೆ ಆಗಲು ಜಾಸ್ತಿ ಸಮಯ ಬೇಕಾಗಿಲ್ಲ. ನೀವು ಪುರುಷಾರ್ಥವನ್ನು ಮಾಡುತ್ತೀರಾ, ಮಮ್ಮ ಬಾಬಾರವರನ್ನು ಅನುಕರಣೆ ಮಾಡುತ್ತೀರಾ? ಹೇಗೆ ಮಮ್ಮ ಬಾಬಾ ಎಲ್ಲರನ್ನು ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ಮಾಡುತ್ತಿದ್ದಾರೆ, ಈಗ ನಿಮಗೆ ಗೊತ್ತಿದೆ ನಾವು ಯಾವ ಸೇವೆಯನ್ನು ಮಾಡುತ್ತಿದ್ದೇವೆ ಮತ್ತು ಮಮ್ಮ ಬಾಬಾ ಯಾವ ಸೇವೆಯನ್ನು ಮಾಡುತ್ತಿದ್ದಾರೆ ಎಂದು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಶಿವ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರೂ ಒಟ್ಟಿಗೆ ಇದ್ದಾರೆ. ಅಂದ ಮೇಲೆ ತಿಳಿದುಕೊಳ್ಳಬೇಕು, ಬ್ರಹ್ಮ ತಂದೆ ಶಿವ ತಂದೆಗೆ ಬಹಳಷ್ಟು ಸಮೀಪದಲ್ಲಿ ಇದ್ದಾರೆ. ಸಂಪೂರ್ಣ ಬ್ರಹ್ಮ ತಂದೆಯ ಸ್ವರೂಪ ಸೂಕ್ಷ್ಮ ವತನದಲ್ಲಿ ಕಾಣಿಸುತ್ತದೆ. ಬ್ರಹ್ಮ ತಂದೆಯ ಸಂಪೂರ್ಣ ರೂಪ ಸೂಕ್ಷ್ಮ ವತನದಲ್ಲಿ ನಮಗೆ ಕಾಣಿಸುತ್ತದೆ. ಅಂದ ಮೇಲೆ ಈ ಬ್ರಹ್ಮ ತಂದೆ ಎಲ್ಲರಿಗಿಂತ ತೀಕ್ಷ್ಣವಾಗಿ ಪುರುಷಾರ್ಥದಲ್ಲಿ ಮುಂದೆ ಹೋಗುತ್ತಿದ್ದಾರೆ. ಆದರೆ ಹೇಗೆ? ತಂದೆ ನಿರಹಂಕಾರಿ ಆಗಿದ್ದಾರೆ, ಆತ್ಮ ಅಭಿಮಾನಿ ಆಗಿದ್ದಾರೆ. ಅದೇ ರೀತಿ ಈ ಬ್ರಹ್ಮ ತಂದೆ ಕೂಡ ನಿರಹಂಕಾರಿ ಆಗಿದ್ದಾರೆ. ಬ್ರಹ್ಮ ತಂದೆ ಹೇಳುತ್ತಾರೆ, ಶಿವ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು. ಯಾವಾಗ ಮುರುಳಿ ನಡೆಯುತ್ತದೆಯೋ, ಯಾವಾಗ ತಂದೆ ಮುರುಳಿಯನ್ನು ನುಡಿಸುತ್ತಾರೋ, ಆಗ ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ಶಿವ ತಂದೆಯ ಮೂಲಕ ಜ್ಞಾನವನ್ನು ಕೇಳುತ್ತಿದ್ದೇವೆ ಎಂದು ತಿಳಿದುಕೊಳ್ಳಿ ಎಂದು. ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಕೂಡ ಶಿವ ತಂದೆಯ ಮೂಲಕ ಜ್ಞಾನವನ್ನು ಕೇಳುತ್ತಿದ್ದೇನೆ ಎಂದು.
ಈ ಬ್ರಹ್ಮ ತಂದೆ ಅವಶ್ಯವಾಗಿ ಜ್ಞಾನವನ್ನು ಕೇಳುತ್ತಾರೆ ತಾನೆ. ಇವರೇ ಜ್ಞಾನವನ್ನು ಕೇಳದೇ ಇದ್ದರೆ ಇವರು ಅನ್ಯರಿಗೆ ಹೇಗೆ ಹೇಳಲು ಸಾಧ್ಯ ಮತ್ತು ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಆದರೆ ಬ್ರಹ್ಮ ತಂದೆ ಸ್ವಯಂನ ದೇಹಾಭಿಮಾನವನ್ನು ಬಿಟ್ಟು ಹೇಳುತ್ತಾರೆ, ಸದಾ ಶಿವತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ತಿಳಿದುಕೊಳ್ಳಿ ಎಂದು. ನಾನು ಪುರುಷಾರ್ಥವನ್ನು ಮಾಡುತ್ತಿದ್ದೇನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ, ಶಿವತಂದೆಯೇ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಬ್ರಹ್ಮ ತಂದೆ ಪತಿತತನವನ್ನು ಪಾಸ್ ಮಾಡಿದ್ದಾರೆ. ಬ್ರಹ್ಮ ತಂದೆ ಪತಿತ ಆಗಿ ಪತಿತ ಸ್ಥಿತಿಯನ್ನು ಪಾಸ್ ಮಾಡಿದ್ದಾರೆ. ಮಮ್ಮ ಅಂತೂ ಕುಮಾರಿಯಾಗಿದ್ದರು, ಆದ್ದರಿಂದ ಮಮ್ಮ ಬ್ರಹ್ಮ ತಂದೆಗಿಂತ ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಹೋಗಿ ಶ್ರೇಷ್ಠ ಸ್ಥಿತಿಯನ್ನು ತಲುಪಿಬಿಟ್ಟರು. ನೀವು ಕುಮಾರಿಯರು ಮಮ್ಮಾರವರನ್ನು ಅನುಕರಣೆ ಮಾಡಬೇಕು. ಕುಮಾರಿಯರು ಮಮ್ಮಾರವರನ್ನು ಅನುಕರಣೆ ಮಾಡಿ ಗೃಹಸ್ಥಿಗಳು ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಬೇಕು. ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು, ನಾನು ಪತಿತ ಆಗಿದ್ದೇನೆ, ಈಗ ನಾನು ಪಾವನ ಆಗಬೇಕು. ಮುಖ್ಯ ಮಾತು ಅಂದರೆ ಶಿವತಂದೆ ನೆನಪಿನ ಯಾತ್ರೆಯನ್ನು ಕಲಿಸಿದ್ದಾರೆ. ಈಗ ನಾವು ದೇಹಾಭಿಮಾನಕ್ಕೆ ವಶ ಆಗಬಾರದು. ಒಳ್ಳೆಯದು. ಯಾರಿಗಾದರೂ ಮುರುಳಿಯನ್ನು ನುಡಿಸಲು ಸಾಧ್ಯ ಆಗದೇ ಇದ್ದರೆ ಅವರು ನೆನಪಿನ ಯಾತ್ರೆಯಲ್ಲಿ ಇರಬಹುದು. ಯಾತ್ರೆಯಲ್ಲಿ ಇದ್ದಾಗ ಮುರುಳಿಯನ್ನು ನುಡಿಸಲು ಸಾಧ್ಯ ಆಗುತ್ತದೆ, ಆದರೆ ನೆನಪಿನ ಯಾತ್ರೆಯನ್ನು ಮರೆತು ಬಿಡುತ್ತೀರಾ? ಆದರೂ ಪರವಾಗಿಲ್ಲ, ಮುರುಳಿಯನ್ನು ನುಡಿಸಿ, ನಂತರ ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ. ಏಕೆಂದರೆ ನೀವೀಗ ವಾಣಿಯಿಂದ ದೂರಾಗಿ ವಾನಪ್ರಸ್ಥ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ವಾಣಿಯಿಂದ ದೂರಾಗಿ ವಾನಪ್ರಸ್ಥ ಸ್ಥಿತಿಯಲ್ಲಿ ಸ್ಥಿತ ಆಗುವುದೇ ನೆನಪಿನ ಯಾತ್ರೆ ಆಗಿದೆ. ಮುಖ್ಯ ಮಾತು ಅಂದರೆ ಆತ್ಮ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡುತ್ತಾ ಇರಿ ಮತ್ತು ಚಕ್ರವನ್ನು ನೆನಪು ಮಾಡುತ್ತಾ ಇರಿ. ಯಾರಿಗೂ ದುಃಖವನ್ನು ಕೊಡಬೇಡಿ. ತಂದೆ ತಿಳಿಸುತ್ತಿರುತ್ತಾರೆ, ತಂದೆಯಾದ ನನ್ನನ್ನೇ ನೆನಪು ಮಾಡಿ, ಇದು ಯಾತ್ರೆಯಾಗಿದೆ. ಮನುಷ್ಯರು ಯಾವಾಗ ಸಾಯುತ್ತಾರೋ ಆಗ ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೆ. ಅಜ್ಞಾನದ ಕಾಲದಲ್ಲಿ ಯಾರೂ ಸ್ವರ್ಗವನ್ನು ನೆನಪು ಮಾಡುವುದಿಲ್ಲ. ಸ್ವರ್ಗವನ್ನು ನೆನಪು ಮಾಡುವುದು ಅಂದರೆ ಇಲ್ಲಿ ಸಾಯುವುದು. ಈ ರೀತಿ ಯಾರೂ ಸ್ವರ್ಗವನ್ನು ನೆನಪು ಮಾಡುವುದಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ವಾಪಸ್ ಮನೆಗೆ ಹೋಗಬೇಕು. ತಂದೆ ಹೇಳುತ್ತಾರೆ, ಎಷ್ಟು ಜಾಸ್ತಿ ಸಮಯ ನೀವು ತಂದೆಯಾದ ನನ್ನನ್ನು ನೆನಪು ಮಾಡುತ್ತೀರೋ ಅಷ್ಟು ಖುಷಿಯ ನಶೆ ಏರುತ್ತದೆ, ಆಸ್ತಿಯ ನೆನಪು ಇರುತ್ತದೆ. ಎಷ್ಟು ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಹರ್ಷಿತರಾಗಿ ಇರುತ್ತೀರಾ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ಗೊಂದಲಕ್ಕೊಳಗಾಗುತ್ತೀರಾ, ಪೆಟ್ಟನ್ನು ತಿನ್ನುತ್ತೀರಾ. ಈಗ ನೀವು ಜಾಸ್ತಿ ಸಮಯ ಶಿವತಂದೆಯನ್ನು ನೆನಪು ಮಾಡುವುದಿಲ್ಲ. ಈಗ ನೀವು ಸಂಪೂರ್ಣ ಸಮಯ ಶಿವತಂದೆಯ ನೆನಪಿನಲ್ಲಿ ಇರುವುದಿಲ್ಲ. ಬಾಬಾ ಪ್ರಿಯತಮ ಪ್ರಿಯತಮೆಯರ ಉದಾಹರಣೆಯನ್ನು ತಿಳಿಸಿದ್ದಾರೆ. ಬಲೆ ಪ್ರಿಯತಮ ಉದ್ಯೋಗವನ್ನು ಮಾಡುತ್ತಿರುತ್ತಾರೆ, ಪ್ರಿಯತಮೆ ಚರಕವನ್ನು ನಡೆಸುತ್ತಿರುತ್ತಾರೆ. ಆದರೂ ಕೂಡ ಪ್ರಿಯತಮೆಯ ಸಮ್ಮುಖದಲ್ಲಿ ಪ್ರಿಯತಮ ಬಂದು ನಿಂತು ಬಿಡುತ್ತಾರೆ. ಪ್ರಿಯತಮೆ ಪ್ರಿಯತಮನನ್ನು ನೆನಪು ಮಾಡುತ್ತಾರೆ, ಪ್ರಿಯತಮ ಪ್ರಿಯತಮೆಯನ್ನು ನೆನಪು ಮಾಡುತ್ತಾರೆ. ಇಲ್ಲಿ ಕೇವಲ ನೀವು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ತಂದೆ ನಿಮ್ಮನ್ನು ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆ ನಿಮ್ಮನ್ನು ನೆನಪು ಮಾಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ಸರ್ವರಿಗೂ ಪ್ರಿಯತಮ ಆಗಿದ್ದಾರೆ. ಈಗ ಮಕ್ಕಳು ಬಾಬಾರವರಿಗೆ ಪತ್ರವನ್ನು ಬರೆಯುತ್ತಾರೆ, ಬಾಬಾ ನೀವು ನಮ್ಮನ್ನು ನೆನಪು ಮಾಡುತ್ತೀರಾ ಎಂದು. ತಂದೆ ಹೇಳುತ್ತಾರೆ, ನಾನು ಸರ್ವರ ಪ್ರಿಯತಮ ಆಗಿದ್ದೇನೆ. ನಾನು ಪ್ರಿಯತಮೆಯರನ್ನು ಹೇಗೆ ನೆನಪು ಮಾಡಲು ಸಾಧ್ಯ? ತಂದೆ ಪ್ರಿಯತಮೆಯರನ್ನು ನೆನಪು ಮಾಡುವುದಿಲ್ಲ, ಅವರು ಪ್ರಿಯತಮ ಆಗಿದ್ದಾರೆ. ಪರಮಾತ್ಮ ತಂದೆ ಪ್ರಿಯತಮೆ ಆಗಲು ಸಾಧ್ಯ ಇಲ್ಲ. ನೀವೀಗ ತಂದೆಯನ್ನು ನೆನಪು ಮಾಡಬೇಕು. ನೀವು ಪ್ರತಿಯೊಬ್ಬರೂ ಪ್ರಿಯತಮೆಯರಾಗಲೇಬೇಕು. ಒಬ್ಬ ಪ್ರಿಯತಮ ತಂದೆಗೆ ನಾವೆಲ್ಲರೂ ಪ್ರಿಯತಮೆಯರಾಗಲೇಬೇಕು. ಒಂದು ವೇಳೆ ಪರಮಾತ್ಮ ತಂದೆ ಪ್ರಿಯತಮೆ ಆಗಿಬಿಟ್ಟರೆ ತಂದೆ ಎಷ್ಟು ಜನರನ್ನು ನೆನಪು ಮಾಡಬೇಕಾಗುತ್ತದೆ? ಈ ರೀತಿ ಇಷ್ಟೆಲ್ಲ ಮಕ್ಕಳನ್ನು ನೆನಪು ಮಾಡಲು ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ನನ್ನ ಮೇಲೆ ಪಾಪದ ಹೊರೆಯಂತೂ ಇಲ್ಲ. ನಾನು ಯಾರನ್ನಾದರೂ ನೆನಪು ಮಾಡಲು? ನಿಮ್ಮ ಮೇಲೆ ಪಾಪದ ಹೊರೆ ಇದೆ. ನೀವು ತಂದೆಯನ್ನು ನೆನಪು ಮಾಡದೇ ಇದ್ದರೆ ಪಾಪದ ಹೊರೆ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ. ಇನ್ನು ನಾನು ಯಾರನ್ನೂ ನೆನಪು ಮಾಡುವ ಅವಶ್ಯಕತೆ ಇಲ್ಲ. ನಾನೇಕೆ ಯಾರನ್ನಾದರೂ ನೆನಪು ಮಾಡಲಿ ಎಂದು ತಂದೆ ಹೇಳುತ್ತಾರೆ. ಆತ್ಮರಾದ ನೀವು ತಂದೆಯನ್ನು ನೆನಪು ಮಾಡಬೇಕು. ಎಷ್ಟು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನೀವು ಪುಣ್ಯಾತ್ಮರಾಗುತ್ತೀರಾ. ನಿಮ್ಮ ಪಾಪ ನಾಶ ಆಗುತ್ತದೆ. ಗುರಿ ಬಹಳ ಶ್ರೇಷ್ಠ ಇದೆ. ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲೇ ಪರಿಶ್ರಮ ಇದೆ. ಈ ಜ್ಞಾನ ಸಂಪೂರ್ಣವಾಗಿ ನಿಮಗೆ ಈಗ ಸಿಗುತ್ತಾ ಇದೆ. ನೀವೀಗ ತ್ರಿಕಾಲದರ್ಶಿಗಳಾಗಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಸಂಪೂರ್ಣ ಚಕ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ತಂದೆ ತಿಳಿಸುತ್ತಾರೆ, ನೀವೀಗ ಲೈಟ್ ಹೌಸ್ ಆಗಿದ್ದೀರಾ. ಪ್ರತಿಯೊಬ್ಬರಿಗೂ ನೀವು ಮಾರ್ಗವನ್ನು ತೋರಿಸುವಂತವರಾಗಿದ್ದೀರಾ. ಶಾಂತಿಧಾಮ ಮತ್ತು ಸುಖಧಾಮದ ಮಾರ್ಗವನ್ನು ತೋರಿಸುತ್ತೀರಾ. ಇದೆಲ್ಲವೂ ಹೊಸ ಮಾತಾಗಿದೆ.
ಈ ಹೊಸ ಮಾತನ್ನು ನೀವು ಕೇಳುತ್ತೀರಾ? ನಿಮಗೆ ಗೊತ್ತಿದೆ, ಅವಶ್ಯವಾಗಿ ಆತ್ಮರಾದ ನಾವು ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ನಾವು ಪಾತ್ರವನ್ನು ಅಭಿನಯ ಮಾಡಲು ಇಲ್ಲಿಗೆ ಬರುತ್ತೇವೆ. ನಾವು ಪಾತ್ರಧಾರಿಗಳಾಗಿದ್ದೇವೆ. ಈ ಜ್ಞಾನದ ಚಿಂತನೆ ಬುದ್ಧಿಯಲ್ಲಿ ನಡೆಯುತ್ತಿರಬೇಕು, ಆಗ ನಶೆ ಏರುತ್ತದೆ. ತಂದೆ ತಿಳಿಸಿದ್ದಾರೆ, ಆದಿಯಿಂದ ಹಿಡಿದು ಅಂತ್ಯದವರೆಗೂ ನಿಮ್ಮ ಪಾತ್ರ ಈ ಸೃಷ್ಟಿಯಲ್ಲಿ ನಡೆಯುತ್ತದೆ. ಈಗ ನೀವು ಕರ್ಮಾತೀತ ಸ್ಥಿತಿಯನ್ನು ತಲುಪಬೇಕು, ನಂತರ ಚಿನ್ನದ ಯುಗಕ್ಕೆ ಹೋಗಬೇಕು. ಸದಾ ನಾವು ಇದೇ ನೆನಪಿನಲ್ಲಿ ಇರಬೇಕು. ನಾವೀಗ ಕರ್ಮಾತೀತ ಸ್ಥಿತಿಯನ್ನು ತಲುಪಬೇಕು ಅನ್ನುವ ನೆನಪಿನಲ್ಲಿ ಇದ್ದು ನಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ಕೇವಲ ಪಂಡಿತರಾಗಬಾರದು. ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ, ಆದರೆ ಸ್ವಯಂ ಆ ಸ್ಥಿತಿಯಲ್ಲಿ ಸ್ಥಿತ ಆಗುವುದಿಲ್ಲ. ಆಗ ಹೇಳಿದ ಜ್ಞಾನದ ಪ್ರಭಾವ ಆಗುವುದಿಲ್ಲ. ಸ್ವಯಂಗೋಸ್ಕರ ಪುರುಷಾರ್ಥವನ್ನು ಮಾಡಬೇಕು. ತಂದೆ ತಿಳಿಸುತ್ತಾರೆ, ನೀವೀಗ ತಂದೆಯ ನೆನಪಿನಲ್ಲಿರುವ ಪ್ರಯತ್ನವನ್ನು ಪಡಬೇಕು. ನಾವು ತಂದೆಯನ್ನು ನೆನಪು ಮಾಡಬೇಕು. ಬ್ರಹ್ಮ ತಂದೆ ಹೇಳುತ್ತಾರೆ, ನಾನು ಕೂಡ ಶಿವತಂದೆಯನ್ನು ನೆನಪು ಮಾಡಲು ಪ್ರಯತ್ನ ಪಡುತ್ತೇನೆ. ಕೆಲವೊಮ್ಮೆ ಮಾಯೆ ಬಿರುಗಾಳಿ ಈ ರೀತಿ ಬರುತ್ತದೆ, ಬುದ್ಧಿಯೋಗವನ್ನು ಮಾಯೆ ಬಿರುಗಾಳಿ ಕಟ್ ಮಾಡಿ ಬಿಡುತ್ತದೆ. ಬಹಳಷ್ಟು ಮಕ್ಕಳು ಚಾರ್ಟನ್ನು ಕಳಿಸುತ್ತಾರೆ. ಚಾರ್ಟನ್ನು ನೋಡಿ ತಂದೆಗೆ ಆಶ್ಚರ್ಯ ಆಗುತ್ತದೆ, ಇವರು ನನಗಿಂತ ಪುರುಷಾರ್ಥದಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಿದ್ದಾರೆ ಎಂದು. ಬ್ರಹ್ಮ ತಂದೆ ಮಕ್ಕಳ ಚಾರ್ಟನ್ನು ನೋಡಿ ಆಶ್ಚರ್ಯ ಪಡುತ್ತಾರೆ. ವೇಗದಲ್ಲಿ ಮಕ್ಕಳು ನನಗಿಂತ ಮುಂದೆ ಇದ್ದಾರೆ ಎಂದು ಬ್ರಹ್ಮ ತಂದೆ ವಿಚಾರ ಮಾಡುತ್ತಾರೆ. ತೀವ್ರ ವೇಗದಲ್ಲಿ ಚಾರ್ಟನ್ನು ಬರೆಯುತ್ತಾರೆ. ಯಾವಾಗ ಪುರುಷಾರ್ಥವನ್ನು ಬಹಳಷ್ಟು ಮಾಡುತ್ತಿರುತ್ತಾರೋ ಆಗ ಚಾರ್ಟನ್ನು ಬರೆಯಲು ತೊಡಗುತ್ತಾರೆ. ಆದರೆ ನಂಬರ್ ಒನ್ನಲ್ಲಿ ಹೋಗುವಂತವರು ಬ್ರಹ್ಮ ತಂದೆ ಆಗಿದ್ದಾರೆ. ಒಂದು ವೇಳೆ ಯಾವ ರೀತಿ ಚಾರ್ಟನ್ನು ಬರೆಯುತ್ತೀರೋ ಅದೇ ರೀತಿ ತೀವ್ರ ಗತಿಯಲ್ಲಿ ಪುರುಷಾರ್ಥವನ್ನು ಮಾಡಿದರೆ ನೀವು ನಂಬರ್ ಒನ್ನಲ್ಲಿ ಬರಬಹುದು. ಆದರೆ ಮಕ್ಕಳು ಚಾರ್ಟನ್ನು ಬರೆಯುವವರೆಗೆ ಮಾತ್ರ ಪುರುಷಾರ್ಥವನ್ನು ಸೀಮಿತ ಮಾಡಿಕೊಂಡಿದ್ದಾರೆ. ನಾನು ಇಷ್ಟು ಜನರನ್ನು ನನ್ನ ಸಮಾನ ಮಾಡಿಕೊಂಡೆ ಬಾಬಾ ಎಂದು ಪತ್ರದಲ್ಲಿ ಬರೆಯುವುದೇ ಇಲ್ಲ. ಬಾಬಾರವರಿಗೆ ನೀವು ಪತ್ರವನ್ನು ಬರೆಯಬೇಕು, ಬಾಬಾ ನಾನು ಇವರಿಗೆ ಮಾರ್ಗವನ್ನು ತೋರಿಸಿದೆ ಎಂದು. ನಿಮ್ಮ ಮೂಲಕ ಜ್ಞಾನವನ್ನು ಪಡೆದುಕೊಂಡಿರುವವರು ಕೂಡ ಬಾಬಾರವರಿಗೆ ಪತ್ರವನ್ನು ಬರೆಯಬೇಕು, ಬಾಬಾ ಇವರು ನನಗೆ ಮಾರ್ಗವನ್ನು ತೋರಿಸಿದರು ಎಂದು. ಆದರೆ ಈ ರೀತಿ ಸಮಾಚಾರ ಬರುವುದೇ ಇಲ್ಲ. ಅಂದ ಮೇಲೆ ಬಾಬಾ ಮಕ್ಕಳ ಪುರುಷಾರ್ಥವನ್ನು ನೋಡಿ ಏನು ತಿಳಿದುಕೊಳ್ಳಲು ಸಾಧ್ಯ? ಕೇವಲ ಚಾರ್ಟನ್ನು ಕಳಿಸಿದರೆ ಕೆಲಸ ನಡೆಯುವುದಿಲ್ಲ. ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ರೂಪ ಮತ್ತು ಬಸಂತ ಆಗಬೇಕು. ಜ್ಞಾನಿಗಳು ಮತ್ತು ಯೋಗಿಗಳಾಗಬೇಕು. ಇಲ್ಲದಿದ್ದರೆ ನೀವು ತಂದೆಯ ಸಮಾನ ಆಗಲು ಸಾಧ್ಯ ಇಲ್ಲ. ತಂದೆ ರೂಪ ಮತ್ತು ಬಸಂತ್ ಆಗಿದ್ದಾರೆ. ನೀವೀಗ ರೂಪ ಬಸಂತ್ ಅಂದರೆ ಜ್ಞಾನಿ ಮತ್ತು ಯೋಗಿಗಳು ಆಗುವ ಮಾತಿನಲ್ಲಿ ಎಕ್ಯುರೇಟ್ ಆಗಬೇಕು. ಇದರಲ್ಲೇ ಪರಿಶ್ರಮ ಇದೆ. ದೇಹಾಭಿಮಾನ ಮಕ್ಕಳನ್ನು ಸಾಯಿಸಿ ಬಿಡುತ್ತದೆ. ರಾವಣ ನಿಮ್ಮನ್ನು ದೇಹಾಭಿಮಾನಕ್ಕೆ ವಶ ಆಗುವಂತೆ ಮಾಡುತ್ತಾರೆ. ರಾವಣ ನಿಮ್ಮನ್ನು ದೇಹಾಭಿಮಾನಿಯನ್ನಾಗಿ ಮಾಡಿದ್ದಾರೆ. ಈಗ ನೀವು ಆತ್ಮ ಅಭಿಮಾನಿ ಆಗುತ್ತೀರಾ. ಅರ್ಧ ಕಲ್ಪದ ನಂತರ ಪುನಃ ಮಾಯಾ ರಾವಣ ದೇಹಾಭಿಮಾನಿಯನ್ನಾಗಿ ಮಾಡುತ್ತಾರೆ. ಆತ್ಮ ಅಭಿಮಾನಿ ಆದವರು ಬಹಳಷ್ಟು ಮಧುರರಾಗಿರುತ್ತಾರೆ. ಸಂಪೂರ್ಣರಂತೂ ಈಗ ಇನ್ನೂ ಯಾರೂ ಆಗಿಲ್ಲ. ಆದ್ದರಿಂದ ಬಾಬಾ ಸದಾ ಹೇಳುತ್ತಾರೆ, ಯಾರ ಮನಸ್ಸಿಗೂ ನೋವನ್ನು ಮಾಡಬೇಡಿ, ಯಾರಿಗೂ ದುಃಖವನ್ನು ಕೊಡಬೇಡಿ. ಎಲ್ಲರಿಗೂ ತಂದೆಯ ಪರಿಚಯವನ್ನು ನೀಡಬೇಕು. ಮಾತನಾಡುವಾಗ ನೀವು ಬಹಳಷ್ಟು ರಾಯಲ್ಟಿಯಿಂದ ಮಾತನಾಡಬೇಕು. ನೀವು ಮಾತನಾಡುವ ಮಾತು ಬಹಳಷ್ಟು ರಾಯಲ್ ಆಗಿರಬೇಕು. ಈಶ್ವರನ ಸಂತಾನರಾದ ನಿಮ್ಮ ಬಾಯಿಂದ ಸದಾ ರತ್ನಗಳೇ ಬರಬೇಕು. ಮನುಷ್ಯರಿಗೆ ನೀವು ಜೀವ ದಾನವನ್ನು ನೀಡುತ್ತೀರ. ಮಾರ್ಗವನ್ನು ನೀವು ತೋರಿಸಬೇಕು ಮತ್ತು ಜ್ಞಾನವನ್ನು ತಿಳಿಸಬೇಕು. ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಈಗ ನಿಮಗೆ ಸ್ವರ್ಗದ ರಾಜ್ಯಭಾಗ್ಯ ಸಿಗಬೇಕು. ತಂದೆಯ ಮೂಲಕ ನಿಮಗೆ ಸ್ವರ್ಗದ ರಾಜ್ಯಭಾಗ್ಯ ಸಿಗಬೇಕಿತ್ತು. ಈಗ ಆ ರಾಜ್ಯಭಾಗ್ಯ ಇಲ್ಲ. ತಂದೆಯನ್ನು ನೆನಪು ಮಾಡಿ. ಅವಶ್ಯವಾಗಿ ತಂದೆಯ ಮೂಲಕ ಸ್ವರ್ಗದ ಆಸ್ತಿ ನಮಗೆ ಸಿಕ್ಕಿತ್ತು ಎಂದು ನೆನಪು ಮಾಡಿಕೊಳ್ಳಿ. ಭಾರತದ ನಿವಾಸಿಗಳಾದ ನೀವೇ ದೇವಿ ದೇವತೆ ಆಗಿದ್ದೀರಿ. ನೀವೇ 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ನೀವು ತಿಳಿದುಕೊಳ್ಳಿ, ನಾವು ಈ ಲಕ್ಷ್ಮೀನಾರಾಯಣರ ಕುಲದ ಆತ್ಮರಾಗಿದ್ದೆವು. ನೀವು ಸ್ವಯಂನ್ನು ಏಕೆ ಕಡಿಮೆ ಎಂದು ತಿಳಿದುಕೊಳ್ಳುತ್ತೀರಾ? ಒಂದು ವೇಳೆ ಎಲ್ಲರೂ ಲಕ್ಷ್ಮೀನಾರಾಯಣ ಆಗಲು ಸಾಧ್ಯ ಇಲ್ಲ, ಎಲ್ಲರೂ ದೇವತೆ ಆಗಲು ಸಾಧ್ಯ ಇಲ್ಲ ಎಂದು ನೀವು ಬಾಬಾರವರಿಗೆ ಹೇಳಿದರೆ ಬಾಬಾ ನಿಮ್ಮನ್ನು ನೋಡಿ ತಿಳಿದುಕೊಳ್ಳುತ್ತಾರೆ, ಇವರು ಈ ಕುಲದ ಆತ್ಮ ಅಲ್ಲ ಎಂದು. ಆದ್ದರಿಂದ ಇವರ ಸ್ಥಿತಿ ಈ ರೀತಿ ಏರುಪೇರಿನಲ್ಲಿ ಬರುತ್ತಿದೆ. ಆದ್ದರಿಂದ ಇವರು ಇಂತಹ ಮಾತನ್ನು ಮಾತನಾಡುತ್ತಿದ್ದಾರೆ ಎಂದು ತಂದೆ ತಿಳಿದುಕೊಳ್ಳುತ್ತಾರೆ. ನೀವೇ 84 ಜನ್ಮವನ್ನು ಪಡೆದುಕೊಂಡಿದ್ದೀರಾ. ಪರಮಾತ್ಮ ತಂದೆ 21 ಜನ್ಮದ ಪದವಿಯನ್ನು ಜಮಾ ಮಾಡಿಸುತ್ತಿದ್ದಾರೆ. ಅದನ್ನು ಊಟ ಮಾಡಿ
ಸಮಾಪ್ತಿ ಮಾಡಿಕೊಳ್ಳಲು ನಂತರ ನೀವು ಪ್ರಾರಂಭ ಮಾಡುತ್ತೀರಾ. ಕಲ್ಮಶ ಏರುತ್ತಾ ಏರುತ್ತಾ ತಮೋ ಪ್ರಧಾನರು ಕವಡೆಯ ಸಮಾನ ಈಗ ನೀವು ಆಗಿದ್ದೀರಾ. ಭಾರತ 100% ಶ್ರೀಮಂತ ದೇಶ ಆಗಿತ್ತು. ಇವರಿಗೆ ಈ ಆಸ್ತಿ ಎಲ್ಲಿಂದ ಸಿಕ್ಕಿತ್ತು? ಪಾತ್ರಧಾರಿಗಳೇ ಈ ಮಾತನ್ನು ತಿಳಿಸಲು ಸಾಧ್ಯ. ಮನುಷ್ಯರೇ ಪಾತ್ರಧಾರಿಗಳಾಗಿದ್ದಾರೆ. ಪಾತ್ರಧಾರಿಗಳಿಗೆ ಗೊತ್ತಿರಬೇಕು ತಾನೆ ಲಕ್ಷ್ಮೀ ನಾರಾಯಣರಿಗೆ ಈ ರಾಜ್ಯ ಭಾಗ್ಯ ಎಲ್ಲಿಂದ ಸಿಕ್ಕಿತ್ತು. ಎಷ್ಟು ಒಳ್ಳೊಳ್ಳೆ ಜ್ಞಾನದ ಪಾಯಿಂಟ್ಸ್ ಇದೆ. ಅವಶ್ಯವಾಗಿ ಹಿಂದಿನ ಜನ್ಮದಲ್ಲಿ ಇವರು ರಾಜ್ಯ ಭಾಗ್ಯವನ್ನು ಪಡೆದುಕೊಂಡಿದ್ದರು. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಕರ್ಮ ಅಕರ್ಮ ಮತ್ತು ವಿಕರ್ಮದ ಗತಿಯ ಬಗ್ಗೆ ತಿಳಿಸುತ್ತೇನೆ. ರಾವಣ ರಾಜ್ಯದಲ್ಲಿ ಮನುಷ್ಯರ ಕರ್ಮ ವಿಕರ್ಮ ಆಗುತ್ತದೆ. ಸತ್ಯುಗದಲ್ಲಿ ನಿಮ್ಮ ಕರ್ಮ ಅಕರ್ಮ ಆಗಿರುತ್ತದೆ. ಅದು ದೈವಿ ಸೃಷ್ಟಿಯಾಗಿದೆ. ನಾನು ರಚಯಿತ ಆಗಿದ್ದೇನೆ. ಅವಶ್ಯವಾಗಿ ನಾನು ಸಂಗಮ ಯುಗದಲ್ಲೇ ಬರಬೇಕು. ಇದು ರಾವಣನ ರಾಜ್ಯ ಆಗಿದೆ. ಅದು ಈಶ್ವರನ ರಾಜ್ಯ ಆಗಿದೆ. ಈಶ್ವರ ಈಗ ಸ್ಥಾಪನೆಯನ್ನು ಮಾಡುತ್ತಿದ್ದಾರೆ. ನೀವೆಲ್ಲರೂ ಈಶ್ವರನಿಗೆ ಮಕ್ಕಳಾಗಿದ್ದೀರಾ. ನಿಮಗೆ ಆಸ್ತಿ ಸಿಗುತ್ತಾ ಇದೆ. ಭಾರತವೇ ಶ್ರೀಮಂತ ದೇಶ ಆಗಿತ್ತು. ಈಗ ಭಾರತ ಕಂಗಾಲಾಗಿದೆ. ಇದು ಮಾಡಿ ಮಾಡಲ್ಪಟ್ಟ ನಾಟಕ ಆಗಿದೆ. ಇದರಲ್ಲಿ ಸ್ವಲ್ಪ ಕೂಡ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ಎಲ್ಲರ ವೃಕ್ಷ ತಮ್ಮ ತಮ್ಮದ್ದೇ ಆಗಿದೆ. ವಿಭಿನ್ನತೆಯ ವೃಕ್ಷ ಈ ವೃಕ್ಷ ಆಗಿದೆ. ದೇವತಾ ಧರ್ಮದ ಆತ್ಮರು ಪುನಃ ದೇವತಾ ಧರ್ಮದಲ್ಲೇ ಬರುತ್ತಾರೆ. ಕ್ರಿಶ್ಚಿಯನ್ ಧರ್ಮದವರು ತಮ್ಮ ಧರ್ಮದಲ್ಲೇ ಖುಷಿಯಲ್ಲಿ ಇದ್ದಾರೆ. ಅವರು ಅನ್ಯ ಧರ್ಮದವರನ್ನೂ ಕೂಡ ತಮ್ಮ ಧರ್ಮಕ್ಕೆ ಆಕರ್ಷಿಸುತ್ತಿರುತ್ತಾರೆ. ಭಾರತದ ನಿವಾಸಿಗಳು ತಮ್ಮ ಧರ್ಮವನ್ನು ಮರೆತಿರುವ ಕಾರಣ ಅವರು ಅನ್ಯ ಧರ್ಮವನ್ನು ಒಳ್ಳೆಯ ಧರ್ಮ ಎಂದು ತಿಳಿದುಕೊಂಡು ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗಿದ್ದಾರೆ. ವಿದೇಶದಲ್ಲಿ ನೌಕರಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಎಷ್ಟೊಂದು ಜನ ಹೋಗುತ್ತಾರೆ. ಏಕೆಂದರೆ ಅಲ್ಲಿ ಬಹಳಷ್ಟು ಸಂಪಾದನೆ ಆಗುತ್ತದೆ. ಈ ನಾಟಕ ಬಹಳಷ್ಟು ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಈ ನಾಟಕವನ್ನು ತಿಳಿದುಕೊಳ್ಳಲು ಬುದ್ಧಿ ಬಹಳ ಶ್ರೇಷ್ಠವಾಗಿರಬೇಕು. ವಿಚಾರ ಸಾಗರ ಮಂಥನವನ್ನು ಮಾಡಿದಾಗ ಎಲ್ಲವೂ ಅರ್ಥ ಆಗುತ್ತದೆ. ಇದು ಮಾಡಿ ಮಾಡಲ್ಪಟ್ಟಂತಹ ಅನಾದಿ ನಾಟಕ ಆಗಿದೆ. ಈಗ ಮಕ್ಕಳಾದ ನೀವು ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ಸದಾ ಎಲ್ಲರನ್ನೂ ಸುಖಿಯನ್ನಾಗಿ ಮಾಡಬೇಕು. ಎಲ್ಲರನ್ನು ನಿಮ್ಮ ಸಮಾನ ಸದಾ ಸುಖಿಯನ್ನಾಗಿ ಮಾಡಬೇಕು. ನಿಮ್ಮ ಉದ್ಯೋಗವೇ ಆಗಿದೆ ಪತಿತರನ್ನು ಪಾವನ ಮಾಡುವುದು. ಯಾವುದು ತಂದೆಯ ಕರ್ತವ್ಯ ಆಗಿದೆಯೋ ಅದೇ ಮಕ್ಕಳ ಕರ್ತವ್ಯ ಆಗಿದೆ. ನಿಮ್ಮ ಬಾಯಿಂದ ಸದಾ ದೇವತೆಗಳ ಸಮಾನ ಒಳ್ಳೆಯ ಮಾತುಗಳೇ ಬರಬೇಕು. ನಿಮ್ಮ ಚೆಹರೆ ಸದಾ ದೇವತೆಗಳ ಸಮಾನ ಹರ್ಷಿತ ಮುಖಿ ಚೆಹರೆ ಆಗಿರಬೇಕು. ದೇವತೆಗಳ ಸಮಾನ ನೀವು ಸದಾ ಖುಷಿಯಲ್ಲಿ ಇರಬೇಕು. ನಿಮಗೆ ಗೊತ್ತಿದೆ, ನಾವೇ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನೀವೀಗ ಪರಮಾತ್ಮ ತಂದೆಯ ಮುದ್ದಿನ ಮಕ್ಕಳಾಗಿದ್ದೀರಾ. ಕ್ರೋಧ ಬಹಳಷ್ಟು ಕೆಟ್ಟದ್ದಾಗಿದೆ. ಕ್ರೋಧದ ಬಗ್ಗೆ ನಿಮಗೆ ಬಹಳಷ್ಟು ಎಚ್ಚರಿಕೆ ಇರಬೇಕು. ಕ್ರೋಧ ಬರಬಾರದು ಎಂದು ಬಹಳಷ್ಟು ಎಚ್ಚರಿಕೆಯನ್ನು ಇಟ್ಟುಕೊಳ್ಳಿ. ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳಿಗೆ ಸುಖದ ಆಸ್ತಿಯನ್ನು ನೀಡಲು. ಸ್ವರ್ಗದ ಮಾರ್ಗವನ್ನು ಎಲ್ಲರಿಗೂ ತೋರಿಸಬೇಕು. ಪರಮಾತ್ಮ ತಂದೆ ಸುಖಕರ್ತ ಆಗಿದ್ದಾರೆ, ದುಃಖಹರ್ತ ಆಗಿದ್ದಾರೆ. ಅಂದ ಮೇಲೆ ನೀವು ಕೂಡ ಸುಖಕರ್ತ ಆಗಬೇಕು. ಯಾರಿಗೂ ದುಃಖವನ್ನು ನೀಡಬಾರದು. ದುಃಖವನ್ನು ನೀಡಿದರೆ ನೀವು 100 ಜಾಸ್ತಿ ಶಿಕ್ಷೆಯನ್ನು ಅನುಭವ ಮಾಡಬೇಕು. ನಿಮ್ಮ ಖಾತೆಯಲ್ಲಿ 100 ಶಿಕ್ಷೆ ಜಾಸ್ತಿ ಆಗುತ್ತದೆ. ಯಾರು ಶಿಕ್ಷೆಯಿಂದ ಸುರಕ್ಷಿತರಾಗಿರಲು ಸಾಧ್ಯ ಇಲ್ಲ. ಮಕ್ಕಳಿಗೋಸ್ಕರ ವಿಶೇಷವಾಗಿ ಕೇಸ್ ನಡೆಯುತ್ತದೆ. ತಂದೆ ಹೇಳುತ್ತಾರೆ, ನೀವು ವಿಘ್ನವನ್ನು ಹಾಕಿದ್ದೀರಾ, ಆದ್ದರಿಂದ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡುತ್ತೀರಾ ಎಂದು. ಕಲ್ಪ ಕಲ್ಪಾಂತರಕ್ಕೋಸ್ಕರ ನೀವು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೀರಾ. ನಾನು ಈ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು. ಮುಂದೆ ಹೋದಂತೆ ಯಾವಾಗ ನೀವು ನೋಡುತ್ತೀರಾ, ಬಾಬಾ ಈ ರೀತಿ ಮಾಡಬೇಡ ಎಂದು ಹೇಳುತ್ತಿದ್ದರು, ಆದರೆ ನಾನು ಕೇಳಲಿಲ್ಲ ಎಂದು. ಅಂತ್ಯದಲ್ಲಿ ಎಲ್ಲವೂ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಮುಂದೆ ಹೋದಂತೆ ಬಹಳ ಜೋರಾಗಿ ಸಾಕ್ಷಾತ್ಕಾರ ಆಗುತ್ತದೆ. ಸಂಖ್ಯೆ ವೃದ್ಧಿ ಆಗುತ್ತಾ ಹೋಗುತ್ತದೆ. ಅಬ್ಬು ರೋಡ್ನವರೆಗೂ ಕ್ಯೂನಲ್ಲಿ ನಿಲ್ಲುತ್ತಾರೆ. ಪರಮಾತ್ಮ ತಂದೆ ಎಲ್ಲರ ಜೊತೆ ಮಿಲನವನ್ನು ಮಾಡುವುದಿಲ್ಲ. ಆಗ ಹೇಳುತ್ತಾರೆ, ಅಹೋ ಪ್ರಭು ನಿನ್ನ ಲೀಲೆ ಎಂದು. ಇದರ ಬಗ್ಗೆ ಗಾಯನ ಕೂಡ ಇದೆ. ವಿದ್ವಾನ್ ಪಂಡಿತರು ಮುಂತಾದವರು ಅಂತ್ಯದಲ್ಲಿ ಬರುತ್ತಾರೆ. ಅವರ ಸಿಂಹಾಸನ ಆಗ ಅಲುಗಾಡುತ್ತದೆ. ಮಕ್ಕಳಾದ ನೀವು ಆಗ ಬಹಳಷ್ಟು ಖುಷಿಯಲ್ಲಿ ಇರುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ, ಕಳೆದು ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ. ಇಂತಹ ನೆನಪು ಪ್ರೀತಿ ಒಂದು ಬಾರಿ ಮಾತ್ರ ಸಿಗುತ್ತದೆ. ಎಷ್ಟು ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ತಂದೆಯ ಮೂಲಕ ಪ್ರೀತಿಯನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ಜ್ಞಾನ ಧಾರಣೆ ಆಗುತ್ತದೆ. ಮಕ್ಕಳಿಗೆ ಬಹಳಷ್ಟು ಖುಷಿಯ ನಶೆ ಏರಬೇಕು. ಯಾರೆಲ್ಲ ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೋ ಅವರಿಗೆ ಮಾರ್ಗವನ್ನು ತೋರಿಸಬೇಕು. ಬೇಹದ್ದಿನ ಆಸ್ತಿ ಬೇಹದ್ದಿನ ತಂದೆಯಿಂದ ಸಿಗುತ್ತದೆ.
ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುವುದು ಇದೇನು ಕಡಿಮೆ ಮಾತಲ್ಲ. ಅಂತಹ ಪುರುಷಾರ್ಥವನ್ನು ಮಾಡಬೇಕು, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ, ಫಸ್ಟ್ ಪಾಯಿಂಟ್, ನಮ್ಮ ಮಾತು ಮತ್ತು ನಮ್ಮ ನಡತೆ ಬಹಳಷ್ಟು ರಾಯಲ್ ಆಗಿರಬೇಕು. ಮುಖದಿಂದ ಸದಾ ರತ್ನಗಳೇ ಬರಬೇಕು. ಅನೇಕರನ್ನು ನಮ್ಮ ಸಮಾನ ಮಾಡಿಕೊಳ್ಳುವ ಸೇವೆಯನ್ನು ಮಾಡಬೇಕು. ಯಾರ ಮನಸ್ಸಿಗೂ ನೋವನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಕ್ರೋಧದ ಬಗ್ಗೆ ಬಹಳಷ್ಟು ಎಚ್ಚರಿಕೆ ಇರಬೇಕು. ನಮ್ಮ ಚೆಹರೆ ಸದಾ ದೇವತೆಗಳ ಸಮಾನ ಹರ್ಷಿತ ಮುಖಿಯಾಗಿರಬೇಕು. ಸ್ವಯಂನ್ನು ಜ್ಞಾನ ಮತ್ತು ಯೋಗದ ಶಕ್ತಿಯಿಂದ ದೇವತೆಯನ್ನಾಗಿ ಮಾಡಿಕೊಳ್ಳಬೇಕು. ವರದಾನ, ಸದಾ ಪಶ್ಚಾತ್ತಾಪದಿಂದ ದೂರ ಇರುವಂತಹ ಪ್ರಾಪ್ತಿ ಸ್ವರೂಪ ಸ್ಥಿತಿಯ ಅನುಭವವನ್ನು ಮಾಡುವಂತಹ ಸದ್ಬುದ್ಧಿ ಉಳ್ಳವರಾಗಿ ಯಾರೆಲ್ಲ ಮಕ್ಕಳು ಪರಮಾತ್ಮ ತಂದೆಗೆ ತಮ್ಮ ಜೀವನದ ನೌಕೆಯನ್ನು ಕೊಟ್ಟು ನನ್ನ ತನವನ್ನು ಸಮಾಪ್ತಿ ಮಾಡಿಕೊಂಡಿರುತ್ತಾರೆ, ಶ್ರೀಮತದಲ್ಲಿ ಮನ್ಮತವನ್ನು ಮಿಕ್ಸ್ ಮಾಡುವುದಿಲ್ಲ, ಅವರು ಸದಾ ಪಶ್ಚಾತ್ತಾಪದಿಂದ ದೂರ ಇರುತ್ತಾರೆ, ಪ್ರಾಪ್ತಿ ಸ್ವರೂಪ ಸ್ಥಿತಿಯ ಅನುಭವವನ್ನು ಮಾಡುತ್ತಾರೆ, ಅವರಿಗೆ ಸದ್ಬುದ್ಧಿ ಉಳ್ಳವರು ಎಂದು ಕರೆಯಲಾಗುತ್ತದೆ. ಇಂತಹ ಸದ್ಬುದ್ಧಿ ಉಳ್ಳಂತಹ ಆತ್ಮರು ಬಿರುಗಾಳಿಯನ್ನು ಕೂಡ ಬಹುಮಾನ ಎಂದು ತಿಳಿದುಕೊಳ್ಳುತ್ತಾರೆ. ಸ್ವಭಾವ ಸಂಸ್ಕಾರದ ಘರ್ಷಣೆಯನ್ನು ನೋಡಿದಾಗ ನಾನು ಮುಂದೆ ಹೋಗಲು ಇದು ಆಧಾರ ಎಂದು ತಿಳಿದುಕೊಳ್ಳುತ್ತಾರೆ. ಸದಾ ತಂದೆಯನ್ನು ಜೊತೆಗಾರನನ್ನಾಗಿ ಮಾಡಿಕೊಂಡು ಸಾಕ್ಷಿಯಾಗಿ ಪ್ರತಿಯೊಬ್ಬರ ಪಾತ್ರವನ್ನು ನೋಡುತ್ತಾ ಸದಾ ಹರ್ಷಿತರಾಗಿ ನಡೆಯುತ್ತಿರುತ್ತಾರೆ. ಶ್ಲೋಕ, ಯಾರು ಸುಖದಾತ ತಂದೆಯ ಸುಖಿ ಮಕ್ಕಳಾಗಿದ್ದಾರೋ ಅವರ ಬಳಿ ದುಃಖದ ಅಲೆ ಬರಲು ಸಾಧ್ಯ ಇಲ್ಲ. ಸುಖದಾತ ತಂದೆಯ ಸುಖಿ ಮಕ್ಕಳು ನಾವಾಗಿದ್ದೇವೆ, ನಮ್ಮ ಬಳಿ ದುಃಖದ ಅಲೆ ಬರಲು ಸಾಧ್ಯ ಇಲ್ಲ. ಒಳ್ಳೆಯದು. ಓಂ ಶಾಂತಿ.